ಈ ಕವನವನ್ನು ಬರೆದು ಹೇಳುತ್ತಿರುವವರು ಆರ್ಟಿ ಅನಿಲ್ ಕುಮಾರ್. ಬರವಣಿಗೆ ವೆಂಕಟರತ್ನ ಸಿಎನ್. ಈ ಕವನದ ಹೆಸರು ಓ ಶಿವ ನೀನೇ ನನ್ನ ಜೀವ. ಕೈಲಾಸ ಪರ್ವತದಲ್ಲಿ ನೆಲೆಸಿರುವ ಸದಾಶಿವ, ಹಿಮ ಪರ್ವತದಲ್ಲಿ ಕುಳಿತು ಆಳವಾದ ತಪಸ್ಸಿನಲ್ಲಿರುವ ರುದ್ರಶಿವ, ಭಕ್ತರ ಪ್ರಾರ್ಥನೆಗೆ ಕ್ಷಣದಲ್ಲೇ ಕರಗುವ ದೇವಾದಿದೇವ. ಸಮುದ್ರ ಮಂಥನದ ವಿಷವನ್ನು ಕುಡಿದ ವಿಷಕಂಠ, ಗಂಟಲಿನಲ್ಲಿ ವಿಷವನ್ನು ನೀಲಿ ಬಣ್ಣಕ್ಕೆ ತಿರುಗಿಸಿದ ನೀಲಕಂಠ, ಪಾರ್ವತಿ ಶಂಕರನ ಎರಡು ಕಣ್ಣುಗಳನ್ನು ಕೈಗಳಿಂದ ಮುಚ್ಚಿದರು. ಶಿವನ ಬಲಗಣ್ಣು ಸೂರ್ಯ, ಎಡಗಣ್ಣು ಚಂದ್ರ, ಬ್ರಹ್ಮಾಂಡವೇ ಕತ್ತಲು. ದೈವಿಕ ಶಕ್ತಿಗಳಿಂದ ನಿನ್ನ ಹಣೆಯ ಮೇಲೆ ಮೂರನೇ ಕಣ್ಣನ್ನು ಸೃಷ್ಟಿಸಿದ ತಿಲೋಶನ, ಕೊರಳಲ್ಲಿ ರುದ್ರಾಕ್ಷಿ ಮಾಲೆ, ಸರ್ಪಗಳ ರಾಜ ವಾಸುಕಿ, ಕೇಶದಲ್ಲಿ ಅರ್ಧಚಂದ್ರ, ತಲೆಯಿಂದ ಚುಮ್ಮುತ್ತಿರುವ ಗಂಗೆ, ಕೈಯಲ್ಲಿ ಪಾಶುಪತಸ್ತ್ರ, ತ್ರಿಶೂಲ, ಡಮರುಗ, ಯೋಗ, ನೃತ್ಯ, ಧ್ಯಾನ, ಕಲೆಯ ಗುರು, ನಟರಾಜ, ಆದಿಯೋಗಿ, ಸ್ಮಶಾನದ ಕಾವಲುಗಾರ, ತಲೆಬುರುಡೆಯ ಹಾರ ಹಾಕಿಕೊಂಡಿರುವ ವಿಶ್ವನಾಥ, ಚಿತಾಭಸ್ಮದಿಂದ ಬೂದಿ ಹಚ್ಚಿಕೊಳ್ಳುವ ವಿಭೂತಿ ಭೋಲೆನಾಥ, ಈಶ್ವರನ ಕಡೆಗೆ ಮುಖ ಮಾಡಿ ಕುಳಿತಿರುವ ದ್ವಾರಪಾಲಕ ನಂದಿ, ರೌದ್ರ ರೂಪದಲ್ಲಿ ದುಷ್ಟರನ್ನು ಸಂಹರಿಸುವ ಮಹಾಕಾಲ, ರಾಕ್ಷಸರ ದಾಳಿಯಿಂದ ರಕ್ಷಿಸಲು ವಿಷ್ಣುವಿಗೆ ನೀ ಕೊಟ್ಟ ಸುದರ್ಶನ ಚಕ್ರ, ಕೋಪಗೊಂಡರೆ ಭೂಮಿಯನ್ನೇ ಸುತ್ತು ಬಿಡುವ ಭೈರವ, ಮಹಾದೇವನನ್ನು ಮೆಚ್ಚಿಸಲು ಮಾಡುತ್ತಾರೆ ಶಿವರಾತ್ರಿ ಧ್ಯಾನ, ಮಹಾದೇವನ ಇಷ್ಟವಾದ ತಾವರೆ ಪುಷ್ಪ, ಬಿಲ್ಪತ್ರೆ, ಮಹಾಯೋಗಿ, ಶುಭಾಂಕರ, ಪಶುಪತಿ, ವೀರಭದ್ರ, ಪರಮಾತ್ಮ, ಮಹೇಶ್ವರ, ಪರಮೇಶ್ವರ, ನಂದೀಶ, ಜಗದೀಶ, ನೀ ನನ್ನ ಈಶ.